ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಡಿಯರ್ ವ್ಲಾಗ್ಸ್ ಇನ್ ಕನ್ನಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಹಾಗೆಯೇ ತುಂಬಾ ಚೆನ್ನಾಗಿದ್ದೇನೆ. ಹಂಗಾರೆ ಇವತ್ತಿನ ವಿಡಿಯೋನ ಶುರು ಮಾಡುವ ಬನ್ನಿ. ಬೆಳಗ್ಗೆನೆ ನಮ್ಮನೆಯಲ್ಲ ಅಕ್ಕ ತಂಗಿ ಹೆಂಗೆ ಮುದಾಡ್ಕೊಂತಿದ್ರು ಅಂದೇಳಿ ಹೊತ್ತಿಗೊಂದು ನಮ್ಮನೆ ರೂಪ ಇವ್ರದೆ. ಈಗ ಮುದಾಡ್ತಿದ್ರೆ ಈಗ ಇನ್ನೊಂದು ಗಳಿಗೆನೆ ಹೊಡಪೆಟ್ಟು ಶುರು ಆಯ್ತಾ. ಹಾಗೆ ನಮ್ಮನೆ ಮಕ್ಕಳದ್ದು ಸ್ವಲ್ಪ ಆಟನ ನೀವು ಕಂಡ್ಕೊಂಡು ಬನ್ನಿ. ಹಲೋ ಹೇಳಿಕೊಡ, ಹಲೋ ಮಾಡುದು, ಹಲೋ ಹೇಳಿಕೊಡ ತೆಂಗಿಗೆ. ಶ್ರೀನಿವಾಸ ಗೋವಿಂದ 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 ಮಗ. ಹರ ಹರ ಬೋಲೆ ನಮಃ ಶಿವಾಯ. ಕಂಡ್ರೆಲ್ಲ ಮಕ್ಕಳು ಎಷ್ಟು ಚಂದ ಹಾಡು ಹೇಳ್ತಾರೆ ಅಂದೇಳಿ ದಿನ ಪೂರ್ತಿ ಹೀಗೆ ವಟ ವಟ ಅಂತಿರೋದು ಕೆಮ್ಮಿ ಬಚ್ಕ ಕೂಕಮ್ ಕತ್ತಿಲ್ಲ ಮನೆ ಬದಿಗೆ ಮಲ್ಕೊಂಡ್ರೆ ಮಾತ್ರ ಒಂದು ಸ್ವಲ್ಪ ಕೆಮ್ಮಿ ರೆಸ್ಟ್ ಅಷ್ಟೇ. ಹಾಗೆಯೇ ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸ್ತಾ ಇದ್ರೆ ಪಾತ್ರೆ ಸಹ ತೊಳೆದಾಯ್ತು, ಚಹಾ ಕುಡಿದು ಈಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಧ್ಯಾಹ್ನದ ಊಟಕ್ಕೆ ಜಾರಿ ಸುಕ್ಕ ಮಾಡು ಅಂದೇಳಿ ಜಾರಿ ಸುಕ್ಕ ಮಾಡೋಕೆ ರೆಡಿ ಮಾಡ್ಕೊತಿದ್ದೆ. ಒಂದು ಪಾತ್ರೆಗೆ ಎರಡು ಸ್ಪೂನ್ ಫಸ್ಟ್ ಎಣ್ಣೆ, ಹಾಗೆಯೇ ಕರಿಬೇವು, ಬೇಕಾದ್ರೆ ಹಸಿಮೆಣಸು, ಖಾರಕ್ಕೆ ಎಷ್ಟು ಬೇಕಷ್ಟು ಹಾಯ್ಕೊಂಡು ಒಂದೆರಡು ಬೆಳ್ಳುಳ್ಳಿ ಜಜ್ಜದು ಹಾಯ್ಕೊಂಡಿದ್ದೆ. ನೀವು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಯ್ಕೊಂಡ್ಲಕ್ಕ. ಹಾಗೆ ಒಂದು ದೊಡ್ಡ ನೀರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಯ್ಕೊಂಡಿದ್ದೆ. ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ರುಚಿ ಜಾಸ್ತಿ ಬರುತ್ತೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಯ್ಕೊಳ್ಳಿ. ನಾನಿಲ್ಲಿ ಒಂದು ಟೊಮೆಟೊ ಹಾಯ್ಕೊಂಡಿದ್ದೆ. ಟೊಮೆಟೊನೂ ಹಾಗೆ ಒಂದು ಎರಡು ಹಾಯ್ಕೊಂಡ್ರು ಒಳ್ಳೆ ರುಚಿ ಬರುತ್ತೆ. ಹುಳಿ ಆಗಿ ಜಾರಿ ಸಿಹಿ ಇರುತ್ತಲ್ಲ, ಹಾಗೆ ಟೊಮೆಟೊ ಜಾಸ್ತಿ ಹಾಕಿದ್ರು ಒಳ್ಳೆ ರುಚಿ ಹತ್ತ. ಜಾರಿ ಸುಕ್ಕ ಅಂತ ಹೇಳ್ರಿ ಏಡಿ ಸುಕ್ಕ. ಕೆಲವರಿಗೆಲ್ಲ ಅರ್ಥ ಆಗ್ತಿಲ್ಲ. ಕುಂದಾಪುರದಲ್ಲಿಪ್ಪರಿಗೆ ಜಾರಿ ಸುಕ್ಕ ಅಂದ್ರೆ ಅರ್ಥ ಆಗ್ತಾ ಏಡಿ ಸುಕ್ಕ. ಹಾಗೆ ಇಲ್ಲಿ ನಾನು ಕ್ಲೀನ್ ಮಾಡಿ ಇಟ್ಟು ಜಾರಿ ಹಾಯ್ಕೊಂಡಿದ್ದೆ. ಅದಕ್ಕೆ ಒಂದು 1/4 ಕಪ್ ಮೊಸರು ಹಾಯ್ಕೊಂಡಿದ್ದೆ. ಜಾರಿ ಹೀಟ್ ಅಂತ ಹೇಳ್ತಾರೆ ಸಿಕ್ಕಾಪಟ್ಟೆ, ಹಾಗೆ ಒಂದು 1/4 ಕಪ್ ಮೊಸರು ಹಾಯ್ಕೊಂಡಿದ್ದೆ. ನೀವು ಬೇಕಾದ್ರೆ ಹಾಯ್ಕೊಳ್ಳೋಕ್ಕೆ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಲಕ್ಕ. ಆಮೇಲೆ ಉಪ್ಪು ಅರಿಶಿಣ ಎಲ್ಲ ಹಾಕಿ ಬೇಯೋಕ್ಕೆ ಮುಚ್ಚಿ ಇಡಿ. ಜಾರಿ ಬೇಯೋಕ್ಕೆ ಒಂದು ಅರ್ಧ ಗಂಟೆನೆಲ್ಲ ಬೇಡ, ಒಂದು 1/4 ಗಂಟೆ ಸಾಕೇನು. 1/4 ಗಂಟೆ ಒಳಗೆ ಬೇಯುತ್ತಾ ಹೈ ಫ್ಲೇಮರೆ. ಬೆಂದ್ರ ಮೇಲೆ ಈ ರೀತಿ ಆರೆಂಜ್ ಕಲರಲ್ಲಿ ಕಾಣಿಸುತ್ತೆ ಜಾರಿ. ಈ ಥರ ಕಲರ್ ಬಂದರೆ ಚೆಂದ ಬೆಂತಂದೇಳಿ ಅರ್ಥ. ಈಗ ನಾನು ಸುಕ್ಕ ಮಸಾಲ ಹಾಕ್ತಿದ್ದೆ. ಸುಕ್ಕ ಮಸಾಲಾನ ಕಾಯಿ ತುರಿ ಜೊತೆ ಚೆಂದ ಮಿಕ್ಸ್ ಮಾಡಿ ಜಾರಿ ಸುಕ್ಕದ ಜೊತೆ ಮಿಕ್ಸ್ ಮಾಡ್ರೆ ಜಾರಿ ಸುಕ್ಕ ರೆಡಿ ಆತ್ತ. ಕಾಯಿ ತುರಿ ಎಲ್ಲ ಜಾಸ್ತಿ ತಗೊಂಬ್ಕೋಬೇಡಿ. ಕಾಯಿ ತುರಿ ಜಾರಿ ಜೊತೆ ತಿಂದರೆ ಕೆಲವರಿಗೆಲ್ಲ ಹೊಟ್ಟೆ ನೋವೆಲ್ಲ ಸ್ಟಾರ್ಟ್ ಆಗ್ತಿರುತ್ತೆ. ಹಾಗೆ ಸ್ವಲ್ಪ ಕಾಯಿ ತುರಿ ಹಾಯ್ಕೊಂಡು ಅದ್ರ ಜೊತೆ ಮಸಾಲೆ, ನಿಮ್ಗೆ ಬೇಕಾದ್ರೆ ಗರಂ ಮಸಾಲನೂ ಮಿಕ್ಸ್ ಮಾಡ್ಲಕ್ಕ ಅಥವಾ ಕೊರಿಯಾಂಡರ್ ಪೌಡ್ರ್ ಸಹ ಮಿಕ್ಸ್ ಮಾಡ್ಕೊಂಡ್ಲಕ್ಕ. ಗರಂ ಮಸಾಲೆ ಮಿಕ್ಸ್ ಮಾಡ್ರೆ ಇನ್ನೂ ಚೆಂದ ಆಗ್ತ. ನಮ್ಮನೇಲಿ ಇರಲಿಲ್ಲ, ಹಾಗೆ ನಾ ಹಾಕಲಿಲ್ಲ. ಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಕಾಯಿ ತುರಿನ ಮತ್ತು ಮಸಾಲಾನ ಮಿಕ್ಸ್ ಮಾಡಿ ಜಾರಿ ಜೊತೆ ಹಾಕಿ ಚೆಂದ ಲೋ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಸ್ವಲ್ಪ ನೀರು ಹಾಯ್ಕೊಳ್ಳಿ. ಗ್ರೇವಿ ಬೇಕಾದ್ರೆ ಸ್ವಲ್ಪ ನೀರು ಹಾಯ್ಕೊಂಡು ಬಿಸಿ ಮಾಡ್ರೆ ಆಯ್ತು. ಈಗ ಈ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಒಂದು ಹೊಂಡ ನೀರು ಹಾಕಿ ಮುಚ್ಚಿ ಒಂದು 2 ನಿಮಿಷ ಬೇಯಿಸ್ಕೊಳ್ಕೆ. ಎಂತಕ್ಕಂದ್ರೆ ಜಾರಿ ಮಸಾಲೆ ಎಲ್ಲ ಎಳ್ಕೊಳ್ಕಲ್ಲ, ಅದಕ್ಕೋಸ್ಕರ. ಕಂಡ್ರೆಲ್ಲ ಬಿಸಿ ಬಿಸಿ ಜಾರಿ ಸುಕ್ಕ ರೆಡಿ ಆಯ್ತು. ಒಳ್ಳೆ ಕೊಚ್ಚಕ್ಕಿ ಗಂಜಿ ಅನ್ನೋದ ಜೊತೆ ಜಾರಿ ಸುಕ್ಕ ಒಳ್ಳೆ ಕಾಂಬಿನೇಷನ್ನು. ನೀವು ಸಹ ನಿಮ್ಮನೆಯಲ್ಲಿ ಏಡಿ ಬಂದರೆ ಜಾರಿ ಬಂದರೆ ಈ ಥರ ಮಾಡಿ ಕಾಣಿ. ಹೆಂಗತ್ತಂದೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲದ ಹೊತ್ತಿಗೆ ಬಜ್ನಿ ಪ್ರಾಕ್ಟೀಸಿಗೆ ಅಂದೇಳಿ ಹೋಯ್ತಿತ್ತು. ನಾವೆಂಥ ಬಜ್ನಿ ಮಾಡಲಿಲ್ಲ, ಬಜ್ನಿ ಮಾಡೋದು ಸ್ವಲ್ಪ ಬಂತ. ನಾನಿವತ್ತು ಫಸ್ಟ್ ಡೇ ಬಜ್ನಿ ಪ್ರಾಕ್ಟೀಸಿಗೆ ಅಂದೇಳಿ ಹೋದ. ಹಾಗೆ ಸ್ವಲ್ಪ ಕಂಡ್ಕೊಂಬು ಅಂದೇಳಿ ಇಲ್ಲಿ ಇಬ್ಬರೆಲ್ಲ ಸ್ವಲ್ಪ ಏಜ್ ಆದರೆ ಅವರೆಷ್ಟು ಚೆಂದ ಬಜ್ನಿ ಮಾಡ್ತಾರೆ ಅಂದೇಳಿ ನೀವೇ ಕಾಣಿ.
हिमांतं शोकविनाशकारणं नमामि यमीश्वरपादपङ्कजं गुरुब्रह्मा गुरुर्विष्णु गुरुर्देवो महेश्वरः गुरुसाक्षात् परब्रह्म तस्मै श्री गुरुवे नमः सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोस्तुते नारायणी नमोस्तुते नारायणी नमोस्तुते ಗೋಪ ಗೋಪನೆಂಬ ಕೋಗಿಲೆ ನಮ್ಮ ಶ್ರೀಪತಿಯ ಕಂಡರೆ ಬರಬೇಳೆ ಕೋಗಿಲೆ ಬರಬೇಳೆ ಕೋಗಿಲೆ ಗೋಪ ಗೋಪನೆಂಬ ಕೋಗಿಲೆ ನಮ್ಮ ಶ್ರೀಪತಿಯ ಕಂಡರೆ ಬರಬೇಳೆ ಕೋಗಿಲೆ ಬರಬೇಳೆ ಕೋಗಿಲೆ ಮಧುಮಾಸದಿ ಮಾಧವ ಬರಲು ಸುರತಿಯರು ಸಮ್ಮೇಳದಿಂದಲೀ ಮಧುಮಾಸದಿ ಮಾಧವ ಬರಲು ಸುರತಿಯರು ಸಮ್ಮೇಳದಿಂದಲೀ ಒದಗಿ ವಸಂತ ಬಂದಾಡುವ ಸಮಯದಿ ಕರುಮನಾಭ ಕಂಡರೆ ಬರಬೇಳೆ ಕೋಗಿಲೆ ಗೋಪ ಗೋಪನೆಂಬ ಕೋಗಿಲೆ ನಮ್ಮ ಬರಬೇಳೆ ಕೋಗಿಲೆ ಗೋಪ ಗೋಪನೆಂಬ ಕೋಗಿಲೆ ನಮ್ಮ ಶ್ರೀಪತಿಯ ಕಂಡರೆ ಬರಬೇಳೆ ಕೋಗಿಲೆ ಅಂಗಾದ ನನ್ನನ ಅಗಣಿತನ ಮಂಗಳ ಮೈಮನ ಮೂರುತಿಯ ಅಂಗಾದ ನನ್ನನ ಅಗಣಿತನ ಮಂಗಳ ಮೈಮನ ಮೂರುತಿಯ ಸಂಗೀತ ಸೊಬಗಿನ ಕಂಪನುಡಿಯಲೇ ರಂಗನ ಕಂಡರೆ ಬರಬೇಳೆ ಕೋಗಿಲೆ ಗೋಪ ಗೋಪನೆಂಬ ಕೋಗಿಲೆ ನಮ್ಮ ಶ್ರೀಪತಿಯ ಕಂಡರೆ ಬರಬೇಳೆ ಕೋಗಿಲೆ ಗೋಪ ಗೋಪನೆಂಬ ಕೋಗಿಲೆ ನಮ್ಮ ಶ್ರೀಪತಿಯ ಕಂಡರೆ ಬರಬೇಳೆ ಕೋಗಿಲೆ